ಅಯ್ಯೋ ತಾತ, ನೋಡಿ SSR. You're missing a picture, I know. Very bad. ಹೌದಾ, ಮಿಸ್ ಮಾಡ್ಕೋತಾ ಇದ್ದೀರಾ ಜಿಕ್ಸರ್? ಮತ್ತೆ ಜಿಕ್ಸರೇ ತರಬೇಕಿತ್ತು. ಫೇಸ್ ಇದೆಲ್ಲ ಟಾಪ್ ಎಂಡ್ ಆಗ್ತಾ ಇದೆ ನಂದು. Bro, it's not going only, bro. Okay, enjoying the ride. It is going, but it is not good enough for you. I don't know, good for me. ಎಷ್ಟು ಹೊಡಿಸಿದ್ದೀರಾ ನೀವು? ಫುಲ್ ಓಪನ್ ಮಾಡಿದ್ದೀರಾ? 290 ಏನು? 285, 290 ಟಚ್ ಮಾಡಿದ್ದೀನಿ. ಈಸಿಯಾಗಿ ತೊಗೊಳತ್ತಲ್ಲ ಫಾಸ್ಟಾಗಿ? ಇಟ್ ಟೇಕ್ಸ್ ಟೈಮ್ 290 ರೀಚ್ ಆಗೋದು. ಸ್ವಲ್ಪ ಟ್ಯೂನ್ ಮಾಡಿದ್ರೆ ಸರೋಗುತ್ತದು. ಅದು ಒಂದು ಗೇರಲ್ಲಿ ಯಾವಾಗ ನನಗೆ ಸ್ವಲ್ಪ ಜರ್ಕಿ ಅನ್ನಿಸ್ತು. ಮೇ ಬಿ ಅದು ಲೀನಿಂದಾನೆ, ಇನ್ನೇನರಲ್ಲ ವಿಷಯ. ಬಟ್ ಪೊಸಿಷನ್ ಸೆಟ್ ಆಗಿ ತುಂಬ ಟೈಮ್ ಬೇಕು ಬ್ರೋ. ಅದರಿಂದ ಇದಕ್ಕೆ ತುಂಬ ಟೈಮ್ ಬೇಕು ಸೆಟ್ ಆಗೋಕ್ಕೆ 100%. ಅದರಲ್ಲಿ ನಾವು ಬೇರೆ ಥರ ಎತ್ತೀವಿ, ಇದರಲ್ಲಿ ತುಂಬ ಟೈಮ್ ಬೇಕು. ಸೆಟ್ ಆಗುತ್ತೆ ಓಡಿಸ್ತಾ. ಕ್ಯಾಪ್ಟನ್ ಬರ್ತೀವಿ. ಸರಿ ಬ್ರೋ. ನಾವು ಯೂಟರ್ನ್ ನೋಡಿದ್ದೀವಿ. ಹೌದಾ, ಸರಿ ಬ್ರೋ. ನೀವು ಓಟ್ರ ಬ್ರೋ? ಸರಿ ಬ್ರೋ, ಬಾಯ್. ಬಾಯ್ ಬ್ರೋ. Bye bro. Right side bro. Bye bye. Send the video please. Yeah. Huh? Or already. Or one side. Or already ನಾವು ಆಮೇಲೆ ಹೊರಟೆ. ಸೊ ಆದಿತ್ಯನವರು ಬೆಂಗಳೂರಿಗೆ ಬರ್ತಾ ಇದ್ದಾರೆ ಅಂತ ಅಂದ್ಕೊಂಡೆ ನಾನು. ಐ ಥಿಂಕ್ ಅವರು ಆ ಕಡೆ ಪಿರಿಯಪಟ್ಟಣದಿಂದ ಬಂದರು ಅನ್ಸುತ್ತೆ, ಊರ ಕಡೆಯಿಂದ. ಈಗ ಮತ್ತೆ ವಾಪಸ್ ಆ ಕಡೆಗೆ ಎಲ್ಲ ಹೋಗ್ತಿದ್ದಾರೆ ಅವರು, ಗೊತ್ತಿಲ್ಲ. ಇದು ಸ್ಪೀಡ್ ಟ್ರಿಬಲ್ 1200 ಸಾಕತ್ ಬರುತ್ತೆ ಸೌಂಡು. ಇವತ್ತು ಯಾಕೋ ಲಾಸ್ಟ್ ಆಗ್ತಾ ಇದ್ದೀನಲ್ಲ ನಾನು. ಬಿತ್ತು ಕಲ್ಲು. ಮುಂದೆ ನೋಡಿ ನಮ್ಮ ಕ್ರಿಸ್ತು 900 ಮೇಲೆ.
ಥಿಂಕ್ ಎಷ್ಟು ದಿನ ರೈಡಲ್ಲಿ ಇವತ್ತೇ ಅನ್ಸುತ್ತೆ ನಾನು ಇಷ್ಟು ಸ್ಲೋ ಆಗಿದ್ದು, ಇಷ್ಟು ಹಿಂದೆ ಬಿದ್ದಿದ್ದು. ಹಿಂದೆ ಟೈರ್ ಕಾನ್ಫಿಡೆನ್ಸ್ ಕೊಡ್ತಾ ಇಲ್ಲ, ಏನು ಮಾಡೋದು. ಕಾಣಿಸ್ತಾ ಇಲ್ಲ. ಓಕೆ, ಆರಾಮ ತಗೋಣ. ಅಯ್ಯೋ ತಾತ, ಕಷ್ಟ. ಇವರೇ ಡಿವೈಡರ್ಗಳು ಮಾಡ್ಕೊಂಡ್ಬಿಟ್ಟಿರ್ತಾರೆ ಇಲ್ಲಿ ದಾರಿ. ಏನೋ ಸ್ಲೋ ಐತೆ, ಓಕೆ. ಸ್ಪೀಡಿಗೆ ಹಿಡಿತಿದ್ರೆ ಏನು ಮಾಡೋಕ್ಕಾಗಲ್ಲ, ಹಳ್ಳಿ ಕಡೆ ಇದೆ ಪ್ರಾಬ್ಲಮ್. ಫಸ್ಟ್ ಟೈಮ್ ಬೇಜಾರಾಗ್ತಾ ಇದೆ ಸ್ನೇಹಿತರೆ, ಯಾರನ್ನೂ ಕ್ಯಾಚ್ ಮಾಡೋಕ್ಕಾಗಿಲ್ಲ. ಮೈನ್ ಟಯರಿಂದಾನೆ ಕಾನ್ಫಿಡೆನ್ಸೇ ಕೊಡ್ತಾ ಇಲ್ಲ. ವಾಬಲ್ ಆಗ್ತಾ ಇದೆ ಕಾರ್ನರ್ ಮಾಡಿದಾಗ. ಏನು ಮಾಡೋಕ್ಕಾಗಲ್ಲ, ಸಮ್ ಟೈಮ್ಸ್ ಆಗುತ್ತೆ. ಅದಕ್ಕೆ ನೋಡಿ ಕ್ರೋಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಆರಾಮಾಗಿ. ನೋಡೋಣ, ನಮ್ಮ ಟೈಮ್ ಬರಲಿ, ಅಪ್ಗ್ರೇಡ್ ಆಗೋಣ. ಏನು ಮಾಡೋಕ್ಕಾಗತ್ತೆ ಈಗ. ನಮ್ಮ ಕ್ರಿಸ್ಸು ಬರಲಿಲ್ವಲ್ಲ, ಎಷ್ಟು ನಿಧಾನವಾಗಿ ಹೋಗ್ತಾ ಇದ್ರು. ಯಾರಿಗೂ ನೀನು ಹಿಂಗೆ ನಿಲ್ಸಿದ್ಯಾ ಅಡ್ಡ? ಓ, ಡ್ರೈವರೇ ಇಲ್ಲ ಅಲ್ಲಿ. ನೀವು ಬರ್ತೀರಾ ಅಂತ ವೆಯ್ಟ್ ಮಾಡ್ತಿದ್ದೆ ಇಬ್ಬರಿಗೂ. ನಾನು ಸ್ಲೋ ಆಗ್ಬಿಟ್ಟೆ ಬ್ರೋ. 130 140 ಓಡಿಸ್ಕೊಂಬಂದೆ, ನಿಧಾನ ಬಂದೆ ನಾನು. ಆ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಎಲ್ಲ ಹೋಗ್ಬಿಟ್ರಾ, ನಂಗೆ 2-3 ಕಾರ್ನರಲ್ಲಿ ವಾಬಲ್ ಆಯಿತು ಹಿಂದೆಗಡೆದು. ಸ್ಲೋ ಆಗ್ಬಿಟ್ಟೆ ನಾನು. ಬ್ರೋ ರೋಡ್ಸಲ್ಲಿ ನೀವು ನೋಟಿಸ್ ಮಾಡಿ ಲೈನ್ಸ್ ಥರ ಬಂದಿದೆ, ಅದಕ್ಕೆ ಆಗ್ತಿರೋದು ಅದು. ನೋಡಿ ಅಲ್ಲಿಗೂ ಎಲ್ಲರಿಗೂ ತೊಗೊಂಡಿದ್ದೀನಿ. ಓ ಇನ್ನು ಎಷ್ಟೊಂದು ನಾನು ನೋಡಿ ಎಲ್ಲರಿಗೂ ತೊಗೊಂಡಿದ್ದೀನಿ. ವಾಬಲ್ ಆಗ್ತಿದೆ, ಭಯ ಆಗತ್ತೆ. ಐ ಥಿಂಕ್ ಟೈರ್ ಚೇಂಜ್ ಮಾಡಲೇಬೇಕು ನಾನು, ಬೇರೆ ಆಪ್ಷನ್ ಇಲ್ಲ. ಸಖತ್ತು ಡಿಫ್ರೆನ್ಸ್ ಹೊಡಿತಿದೆ ಬ್ರೋ. 200+ ಕಾರ್ನರ್ಸ್ ತೊಗೊತಾ ಇದ್ದೆ ಇದೇ ರೋಡಲ್ಲೇ ಅಲ್ವಾ ನಾನು ಯಾವಾಗ ಓಡಿಸೋದು. ಇವತ್ತು 160 170 ವಾಬಲ್ ಆಗ್ತಿದೆ. ನಂಗೆ ಅಲ್ಲಿಗೆ ಬೇಜಾರು ಆಗ್ಬಿಟ್ಟೆ, ಒಂಥರ ಅನ್ನಿಸ್ತು ನನಗೆ, ಅದಕ್ಕೆ ಸ್ಲೋ ಆಗ್ಬಿಟ್ಟೆ. ನಿಮ್ಮ ಸಾಫ್ಟ್ ಕಾಂಪೌಂಡ್ ನೀವು ಓಡಿಸ್ಬೋದಿತ್ತು, ಸಾಫ್ಟ್ ಕಾಂಪೌಂಡ್ ಓಡಿಸ್ಬೋದಿತ್ತು. ಆದರೂ ಅನ್ನಿಸ್ತಿತ್ತಾ? ಆದರೂ ವಾಬಲ್ ಅನ್ನಿಸ್ತು. ರೋಡಲ್ಲಿ ನೋಡಿ ನೋಟಿಸ್ ಮಾಡಿ ಲೈನ್ಸ್ ಬಂದ್ಬಿಟ್ಟಿದೆ. ನೋಡಿ ಸ್ನೇಹಿತರೆ ಹೆಂಗಿದೆ. S1ಗೆ ಸಕ್ಕದ ಬರುತ್ತೆ ಎಕ್ಸಾಸ್ಟ್ ನೋಟು. ಆಕ್ರೋ ಲಾಂಗ್ ಕ್ಯಾನ್ ನೋಡಿ ನೀವು,
ಇಷ್ಟುದ್ದ ಬರುತ್ತೆ. ಅಂದರೆ ನಾರ್ಮಲ್ ಆಕ್ರಾ ಥರ ಅಲ್ಲ, ಫೈಬರ್ ಇದಿರ್ತಾರೆ, ಕಾರ್ಬನ್ ಫೈಬರ್ ಲೆಂತ್ ಸ್ವಲ್ಪ ದೊಡ್ಡದಾಗಿ ಬರುತ್ತೆ. ಏನು ಸೌಂಡ್ ಬರುತ್ತೆ ಗೊತ್ತಾ, ಅದು ಒಂಥರ ಕೋನ್ ಟೈಪ್ ಲೆಂತಿ ಬರುತ್ತೆ, ಸಕ್ಕತ್ತ ಬರುತ್ತೆ ಸೌಂಡ್ ಅದು. ಹೋಣ ಎಲ್ಲರಿಗೂ ಬರ್ತೀರಾ ಯೂಟರ್ ಬನ್ನಿ. ನೋಡೋಣ ಸ್ನೇಹಿತರೆ. ಯಾರೋ ಸೌಂಡು ಲೇಟ್ ಆಯ್ತು ಸ್ನೇಹಿತರೆ. ಆದಿತ್ಯನೆಲ್ಲ ಬಂದಿದ್ರಲ್ವಾ, ಹಂಗಾಗಿ ಅವ್ರ ಫ್ರೆಂಡ್ಸು ಎಲ್ಲ ಬರೋವರೆಗೂ ವೆಯ್ಟ್ ಮಾಡಿ ಬ್ರೇಕ್ಫಾಸ್ಟು ಆದಿತ್ಯನ ಬರೋಷ್ಟೊತ್ತಿಗೆ ನಾವು ಬ್ರೇಕ್ಫಾಸ್ಟ್ ಮಾಡಿ ಆಚೆ ಟೀ ಕುಡಿತಾ ಇದ್ವಿ, ಕಾಫಿ ಕುಡಿತಾ ಇದ್ವಿ. ಯಾಕೆ ಹೇಳಿದೆ ಅಂದರೆ ಈ ಲಾರಿಗಳು ನೋಡಿ, ಈ ಲಾರಿಗಳೆಲ್ಲ ಲೇಟ್ ಆದರೆ ನಿಲ್ಲಿಸೋದು, ಬೆಳಗ್ಗೆ ಹೊತ್ತಿರಲ್ಲ. ಇವಾಗ ಟ್ರಾಫಿಕ್ಕು ಇರುತ್ತೆ, ನಾನು ಹೋಗ್ಬೇಕಾರೆ ನಮ್ಮ ಏರಿಯಾ ಹೋಗೋಷ್ಟಲ್ಲೇ ಸರಿ ಬ್ರೋ, ಸಿಗೋಣ ಮತ್ತೆ.